ಈ ವಿಡಿಯೋದಲ್ಲಿ ಇವಾಗ ನಾವು ಆಕಾಶ, ಸ್ಕೈ, ಅದರ ಒಳಗೆ ಅದರ ಅರೌಂಡಲ್ಲಿ ಏನು ಶಬ್ದಗಳು ಬರುತ್ತೆ ಅದನ್ನು ತಿಳ್ಕೊಳ್ಳೋಣ. ಓಕೆ. ಆಕಾಶ, ಆಗಸ, ಆಕಾಶ. ಶಾ ಬದಲು ಸಾ ಅಂತ ಜಾಸ್ತಿಯಾಗಿ ಯೂಸ್ ಮಾಡ್ತಾರೆ. ಆಕಾಶ. ಸ್ಕೈ ಅಂದರೆ ಆಕಾಶ, ಆಕಾಶ ಅಂತ ಹೇಳ್ತಾರೆ. ರೈನ್ಬೋ, ರೈನ್ಬೋ ಬಂತಲ್ಲ, ಕಾಮನ ಬಿಲ್ಲು, ಕಾಮನ ಬಿಲ್ಲು. ಅಜ್ಜಿ ಬಿರು, ಬಿರು ಅಂದರೆ ಧನುಸ್ಸು, ಬಿಲ್ಲು, ಕಾಮನ ಬಿಲ್ಲು, ಅಜ್ಜಿ ಬಿರು ಅಥವಾ ಭೀಮ ಬಿರು ಅಂತ ಹೇಳ್ತೇವೆ. ಬರ್ಸ ಬಿರು ಅಂತ ಹೇಳ್ತಾರೆ. ಕಾಮನ ಬಿಲ್ಲು ನಾರ್ಮಲ್ ಆಗಿ ಕಾಮನ ಬಿಲ್ಲು ಅಂತಾನೆ ಹೇಳೋದು. ಆಮೇಲೆ ಕ್ಲೌಡ್ಸ್, ಕ್ಲೌಡ್, ಮೋಡ, ಮೋಡ, ಮೋಡಕ್ಕೆ ಮೌಸ್, ಮುಗಿಲು, ಕರ್ಮುಗಿಲ್, ಮೋಡ. ಆಮೇಲೆ ರಿವರ್, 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 ನದಿ, ನದಿಗೆ ಸುದೆ ಅಂತ ಹೇಳ್ತಾರೆ. ಸುದೆ. ಅದರಲ್ಲಿ ಡಿಫ್ರೆಂಟ್ ಟೈಪ್ ಇರುತ್ತೆ ನೋಡಿ. ಕಣಿ, ಕಣಿ, ಆಮೇಲೆ ಅದಕ್ಕಿಂತ ದೊಡ್ಡದು ಕಣಿ ಅಂದರೆ ಸಣ್ಣದು, ಸಣ್ಣ ನೀರು ಹರಿಯುವ ಇದಕ್ಕೆ ಕಣಿ ಅಂತ ಹೇಳ್ತಾರೆ. ಇವ ಗದ್ದೆ ಬದಿಯಲ್ಲಿರುತ್ತಲ್ಲ ಸಂದು, ಅದು ಕಣಿ, ಸಣ್ಣ ಗಾತ್ರದ ನದಿ ಕಣಿ. ಅದಕ್ಕಿಂತ ಸ್ವಲ್ಪ ದೊಡ್ಡದು ತೋಡು. ಅದು ಕನ್ನಡದಲ್ಲಿ ಅದೇ ಹೇಳ್ತಾರೆ ಅಂತ ಕಾಣುತ್ತೆ. ತೋಡು, ತೊರೆ, ತೋಡು ಅಂತ ಹೇಳ್ತೇವಲ್ಲ. ಕಣಿಗಳೊಂದು ಸ್ವಲ್ಪ ಕಣಿಗಳು ಸೇರಿ ಸೇರಿ ಆದ್ಮೇಲೆ ತೋಡು ಆಗುತ್ತೆ. ತೋಡಿನ ಅದಕ್ಕಿಂತ ಸ್ವಲ್ಪ ದೊಡ್ಡದು ತಾರ್, ತಾರ್ ಅಂತ. ತಾರ್, ತಾರ್ ಸ್ವಲ್ಪ ದೊಡ್ಡದು. ತೋಡುಗಳೆಲ್ಲ ಸೇರಿದ್ರೆ ತಾರ್ ಆಗುತ್ತೆ. ಅದರ ನಂತರ ಅದಕ್ಕಿಂತ ದೊಡ್ಡದು ಸುದೆ, ಸುದೆ. ಸುದೆಗೆ ನದಿ ಅಂತ ಹೇಳೋದು, ದೊಡ್ಡ ನದಿ. ಇದನ್ನು ನದಿ ಅಂತ ಹೇಳ್ತಾರೆ, ಆದರೆ ಸಣ್ಣ ನದಿ, ಸಣ್ಣ ನದಿ. ತಾರ್, ತಾರ್. ದೊಡ್ಡ ನದಿ ನದಿ, ನದಿಗೆ ಸುದೆ. ಸುದೆ ನಂತರ ಸಮುದ್ರ, ಸಮುದ್ರ. ಕಣಿ, ತೋಡು, ತಾರ್, ಸುದೆ, ಸಮುದ್ರ. ಆಮೇಲೆ ಕೆರೆ, ಕೆರೆ, ಕೆರೆಗೆ ಕೆರೆ ಅಂತ ಹೇಳೋದು. ಆಮೇಲೆ ಪಲ್ಲ, ಪಲ್ಲ. ಪಲ್ಲ ಅಂದರೆ ಈ ಮಳೆಗಾಲದಲ್ಲಿ ಇದು ಗುಡ್ಡದಲ್ಲೆಲ್ಲ ನೀರು ನಿಂತಿರುತ್ತೆ ಸಣ್ಣ ಸಣ್ಣದಾಗಿ, ಅದಕ್ಕೆ ಪಲ್ಲ ಅಂತ ಹೇಳ್ತಾರೆ. ಪಲ್ಲದಲ್ಲಿ ಎಮ್ಮೆಗಳೆಲ್ಲ ಮಲಗ್ತಾವಲ್ಲ, ಅಲ್ಲಿ ಹೋಗಿ ಎಂಜಾಯ್ ಮಾಡ್ತೇವೆ, ಅದು ಪಲ್ಲ ಅಂತ. ಪಲ್ಲ. ಓಕೆ. ಪಲ್ಲ. ಹಳ್ಳ, ಹಳ್ಳ. ಹಳ್ಳವನ್ನೇ ಪಲ್ಲ ಅಂತ ಹೇಳೋದು, ಹಳ್ಳ, ಪಲ್ಲ. ಆಮೇಲೆ ಆಯ್ತು. ಸೀಗೆ ಸಮುದ್ರ, ಸಮುದ್ರ ಅಂದರೆ ಸಮುದ್ರ ಅಂತಾನೆ ಹೇಳೋದು ಅದಕ್ಕೆ. ಆಮೇಲೆ ಆವಿಯಾಗುವುದು, ನೀರು ಆವಿಯಾಗುವುದು, ಆವಿಯಾಗುವುದು. ವೇಪರೈಸಿಂಗ್, ವೇಪರ್. ಅದಕ್ಕೆ ಆಜುನ್ ಅಂತ ಹೇಳ್ತೇವೆ. ಆರುವುದು ಅಂತ ಹೇಳಿದ್ರಲ್ಲ, ಆರುವುದು, ನೀರು ಆರಿತು, ಆರುವುದು. ಆಜುನ, ನೀರು ಕುದಿಸಿದರೆ ಆವಿ ಆಗುತ್ತೆ ಅಂದರೆ ನೀರು ಆಜುಂಡು, ನೀರು ಆವಿಯಾಂಡು, ಆವಿಂದೂ ಹೇಳ್ತಾರೆ. ಅಥವಾ ಆಜಿನು ಅಂತ ಹೇಳ್ತಾರೆ. ಆಜಿನ ಅಂದರೆ ಖಾಲಿಯಾಗ ಆರೋದು ಅಂತ ಅರ್ಥ ಬರುತ್ತೆ. ಎಬವ್, ಎಬವ್ ಮೇಲೆ, ಮಿತ್. ಎಬವ್ ಅಂದರೆ ಮೇಲೆ, ಮಿತ್. ಕೆಳಗೆಗೆ ತಿರ್ತ್, ತಿರ್ತ್. ಮೇಲೆ ಮಿತ್, ಮಿತ್, ತಿರ್ತ್. ಓಕೆ. ಆಮೇಲೆ ಥಂಡರ್,
ತಂಡರ್ಗೆ ಆವಾಗ ಹೇಳಿದಲ್ಲ ಯಾವುದು, ಸಿಡಿಲು, ತೆಡ್ಲು, ತಂಡರ್ಗೆ ತೆಡ್ಲು. ಆಮೇಲೆ ಡಾರ್ಕ್, ಕತ್ತಲು. ಕತ್ತಲಿಗೆ ಅಂತ ಹೇಳೋದು, ಕತ್ತಲು ರಾತ್ರಿ ಅಂತ ಹೇಳ್ತಾರೆ. ರಾತ್ರಿ ಅಂದ್ರೆ ರಾತ್ರಿ. ಕತ್ತೆ ಅಜ್ಜಿ, ಕತ್ತಲು ಕತ್ತಲು. ಓಕೆ, ಬರ್ತೇವೆ ನಮಗೆ. ಮಬ್ಬು, ಮಬ್ಬು ಅಂದ್ರೆ ಮಸ್ಕು, ಮಬ್ಬು. ಕತ್ತಲೆ, ಕತ್ತಲೆ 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 ಬಜ್ಜಿ, ಕತ್ತಲೆ ಕತ್ತಲೆ ತೋಜುದುಂಟು. ಕತ್ತಲೆ, ಕತ್ತಲಿಗೆ ಕತ್ತಲೆ ಅಂತ ಹೇಳ್ತಾರೆ. ಆಮೇಲೆ ಲೈಟಿಂಗ್ಸ್ಗೆ ಮಿಂಚಿ, ಮಿಂಚಿ, ಮಿಂಚು. ಆಮೇಲೆ ರೈನ್, ಬರ್ಸ, ಬರ್ಸ. ಆಮೇಲೆ ಭೂಮಿಗೆ ಭೂಮಿ ಅಂತಲೇ ಹೇಳೋದು, ಭೂಮಿ. ಮಣ್ಣು, ಮಣ್ಣಿಗೆ ಮಣ್ಣು ಕನ್ನಡದಲ್ಲಿ, ಇದಕ್ಕೆ ಮಣ್ಣು ಅರ್ಧಕ್ಷರ, ಮಣ್ಣು, ಮಣ್ಣು. ಕೆಸರು, ಕೆಸರು, ಕೆಸರು. ಮಣ್ಣದು ನೀರು ಪಡೆದು ಕಳತಲ್ಲ, ಕೆಸರು ಹಾಕೊಂಡು ಮಣ್ಣಿಗೆ ನೀರು ಹಾಕಿ ಕಲಸಿದರೆ ಕೆಸರು ಆಗುತ್ತೆ. ಓಕೆ, ಅದಾದ್ಮೇಲೆ ನಕ್ಷತ್ರ, ನಕ್ಷತ್ರ, ಬೊಳ್ಳಿ. ನಕ್ಷತ್ರಕ್ಕೆ ಬೊಳ್ಳಿ. ನಕ್ಷತ್ರ ಅಂದ್ಲ ಪನ್ಪೇರು ಅಥವಾ ಬೊಳ್ಳಿಂದಲ ಪನ್ಪೇರು. ಬೊಳ್ಳಿ. ಸೂರ್ಯಗ್ ಸೂರ್ಯ, ಚಂದ್ರಗ್ ಚಂದ್ರೆ. ಆಮೇಲೆ ಚಳಿಗಾಳಿ, ಚಳಿಗಾಳಿ. ಗಾಳಿಗೆ ಗಾಳಿ, ಹಿಮಗಾಳಿ, ಚಳಿ ಗಾಳಿ. ಒಂದು ಸಿಮಗಾಳಿ ಅಂತ ಹೇಳಿದ್ರೆ, ಸಿಮ ಗಾಳಿ. ಸಿಮ ಅಂದ್ರೆ ತಂಪು, ತಂಪು ಗಾಳಿ, ತಂಪು, ಸಿಮಗಾಳಿ. ಮತ್ತೊಂದು ಕೋಲ್ಡ್ಗಿಂತ ಹೇಳೋದು ಚೌಳಿ ಅಂತ ಹೇಳ್ತಾರೆ. ಚೌಳಿ, ಕೋಲ್ಡ್, ಕೋಲ್ಡ್ಗೆ ಚೌಳಿ. ಸಿಮಗಾಳಿ, ತಂಪು ಗಾಳಿ, ಚೌಳಿ ಗಾಳಿ. ಓಕೆ. ಆಮೇಲೆ ಆಲಿಕಲ್ಲು, ಆಲಿಕಲ್ಲು, ಆಲಿಕಲ್ಲು ಬರ್ಸ ಬರುತ್ತೆ ಅಂತ ಹೇಳ್ತಾರಲ್ಲ, ಆಲಿಕಲ್ಲು ಮಳೆ ಅಂತ ಹೇಳ್ತಾರಲ್ಲ, ಅದಕ್ಕೆ ನೀರ್ಕಲ್ಲು ಅಂತ ಹೇಳ್ತಾರೆ. ನೀರ್ಕಲ್ಲು, ನೀರ್ಕಲ್ಲು. ನೀರ್ಕಲ್ಲು ಅಂದರೆ ಮಂಜು. ಆಲಿ ಬರ್ಸ, ಆಲಿಕಲ್ಲು, ಅದು ಆಲಿಕಲ್ಲು ಅಂತ ಇರ್ತವೆ. ಅಥವಾ ಆಲಿ ಬರ್ಸ ಅಥವಾ ಆಲಿ ಪರ್ಂದು, ಆಲಿ ಪರ್ಂದು, ಆಲಿ ಪರ್ಂದು ಅಂತಲೇ ಹೇಳ್ತಾರೆ. ಆಲಿ ಕಲ್ಲುಗೆ ನೀರ್ಕಲ್ಲು. ಅದು ನೀರ್ಕಲ್ಲು ಅಂದರೆ ಮಂಜು, ಮಂಜು. ನೀರ್ಕಲ್ಲು ಅಂದರೆ ಮಂಜು. ಅಥವಾ ಬರ್ಪು ಅಂತ ಹೇಳ್ತಾರಲ್ಲ, ಬರ್ಪು, ಬರ್ಪು ಗಡ್ಡೆ, ಮಂಜುಗಡ್ಡೆ, ಬರ್ಪು ಗಡ್ಡೆ. ನೀರ್ಕಲ್ಲು, ಬರ್ಪು ಗಡ್ಡೆ. ಆಲಿಪರ್ದು ಅಂದರೆ ಆಲಿಕಲ್ಲು ಅಥವಾ ಆಲಿಕಲ್ಲು, ಆಲಿಕಲ್ಲು ಅಂತ ಹೇಳ್ತಾರೆ. ಹನಿ, ಹನಿ ಅಂದರೆ ಪನಿ, ಹನಿ ಹನಿಯಾಗಿ, ಪನಿ ಪನಿ ಪನಿಯಾದ. ತೊಟ್ಟು, ತೊಟ್ಟು ಅಂದರೆ ತೊಟ್ಟಿಕ್ಕೋದು, ತೊಟ್ಟು, ನೀರಿನ ತೊಟ್ಟಿಗೆ ತೊಟ್ಟು, ತೊಟ್ಟು ನೆನಪಣ, ತೊಟ್ಟು. ಆಮೇಲೆ ಪಲ್ಲಕ್ಕೆ ಹಲ್ಲ ಆಯ್ತಲ್ಲ, ಮಿನುಗು, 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 ಶೈನಿಂಗ್, ಶೈನಿಂಗ್ಗೆ ಮಿನುಗು ಅಂದರೆ ಮಿನುಗು. ಓಕೆ, ಮಿನುಗು, ಮೆನ್ಕು, ಮೆನ್ಕುನ, ಶೈನಿಂಗ್, ಶೈನಿಂಗ್. ಮೆನ್ಕುನ ಇದು ಶೈನಿಂಗ್. ಅದೇ ಮೆನ್ಪುರಿ, ಪುರಿ ಅಂದ್ರೆ ಹುಳ, ಮೆನ್ಪು ಅಂದ್ರೆ ಮಿನುಗು ಹುಳ, ಮಿಂಚು ಹುಳ. ಮಿಂಚು ಹುಳಕ್ಕೆ ಮೆನ್ಪುರಿ ಅಂತ ಹೇಳ್ತಾರೆ. ಮಿಂಚು ಹುಳ. ಮೆನ್ಪು ಅಂದ್ರೆ
ಮಿನ್ಕುನ ಮಿನ್ಕುನ ಶೈನಿಂಗ್. ಓಕೆ, ಆಮೇಲೆ ಮಿನ್ಪುಡಿ ಆಯಿತು. ಆಮೇಲೆ ದುಂಬಿಗೆ ತುಂಬಿ ಅಂತ ಹೇಳ್ತಾರೆ, ದುಂಬಿ ಅಂತ ಹೇಳ್ತಾರೆ, ತುಂಬಿ ತುಂಬಿ ಮೇನಾಗಿ ಯೂಸ್ ಆಗೋದು. ಪಕ್ಕಿ ಅಂದರೆ ಪಕ್ಷಿ. ಗಿಡಿ ಗಿಡುಗ. ಆಕಾಶಡು ಗಿಡಿ ರಾವೊಂದುಂಡು. ಮಸ್ಕ್ ಬ್ಲರ್, ಬ್ಲರ್ಗೆ ಮಸ್ಕ್ ಮಸ್ಕ್ ಅಂತ ಹೇಳ್ತಾರೆ, ಮಸ್ಕ್ ಅಂತಾರೆ. ಇದು ಇಷ್ಟ ಆಯ್ತಲ್ಲ. ಈಗ ಅದಕ್ಕೆ ಸಂಬಂಧಪಟ್ಟಂತ ಕೆಲವು ವಾಕ್ಯ ನೋಡುವ. ದ ಸ್ಕೈ ಈಸ್ ಎಬವ್ ಅವರ್ ಹೆಡ್. ದ ಸ್ಕೈ ಈಸ್ ಎಬವ್ ಅವರ್ ಹೆಡ್. ಆಕಾಶ ನಮ್ಮ ತರೆತ್ತ ಮಿತ್ತು ಉಂಡು. ಆಕಾಶ ನಮ್ಮ ತರೆತ್ತ ಮಿತ್ತು ಉಂಡು. ಆಕಾಶ ನಮ್ಮ ತಲೆಯ ಮೇಲೆ ಇದೆ. ಓಕೆ. ದ ಅರ್ತ್ ಈಸ್ ಅಂಡರ್ ಅವರ್ ಫೀಟ್. ದ ಅರ್ತ್ ಈಸ್ ಅಂಡರ್ ಅವರ್ ಫೀಟ್. ಅರ್ತ್ ಭೂಮಿ. ಭೂಮಿ ನಮ್ಮ ಕಾರದ ಅಡಿಟ್ ಉಂಡು. ಅಂಡರ್ ಅಡಿಟ್. ಅಂಡರ್ ಕೆಳಗೆ. ಊಪರ್ ಮೇಲೆ. ಅಂಡರ್ ಅಡಿಟ್. ಭೂಮಿ ನಮ್ಮ ಕಾಲ ಕೆಳಗೆ ಇದೆ. ಓಕೆ. ನೆಕ್ಸ್ಟ್, ದ ಸ್ಕೈ ಈಸ್ ನೌ ಕ್ಲಿಯರ್. ದ ಸ್ಕೈ ಈಸ್ ನೌ ಕ್ಲಿಯರ್. ಆಕಾಶ ಶುಭ್ರವಾಗಿದೆ. ಆಕಾಶ ಇತ್ತೆ ಶುಭ್ರವಾದ ಉಂಡು. ಕ್ಲಿಯರ್ ಶುಭ್ರ ಅಂತಾನೆ ಹೇಳ್ತಾರೆ, ಅಥವಾ ಕ್ಲಿಯರ್. ಖಾಲಿ, ಖಾಲಿ ಅಂದರೆ ಖಾಲಿ ಅಂಚ. ಶುಭ್ರವಾಗಿದೆ, ಶುಭ್ರವಾದ ಉಂಡು, ನೀಟ್ ಆದುಂಡು ಅಂಚ. ದ ಸ್ಕೈ ಈಸ್ ನೌ ಡಾರ್ಕ್. ಸ್ಕೈ ಡಾರ್ಕ್. ಆಕಾಶ ಕತ್ತಲ ಕತ್ತಲ ತೋಜುಂಡು. ಆಕಾಶ ಕತ್ತಲ ಕತ್ತಲ ಅಂಡು. ಕರ್ಮೋಡ. ಕರ್ಮೋಡ ಕವಿದು ಆಕಾಶ ಕತ್ತಲ ಕತ್ತಲ ಅಂಡು ಕತ್ತಲ ಕತ್ತಲ ತೋಜುಂಡು. ಮಬ್ಬು ಅಂಡು. ಮಬ್ಬು ಅಂತ ಹೇಳ್ತಾರೆ, ಮಬ್ಬು ಅಂಚ. ಓಕೆ. ದ ಸ್ಕೈ ಈಸ್ ಕ್ಲೌಡಿ. ಆಕಾಶ ಮೋಡಗಳಿಂದ ಮುಚ್ಚಿದೆ. ಮೋಡ. ಆಕಾಶಡು ಮುಗಲ್. ಮೋಡ ಅಂದ್ರೆ ಮುಗಲ್ ಅಂತ ಹೇಳ್ತಾರೆ ಕಡೆ, ಅದೊಂದು ವರ್ಡ್ ನೆನಪಡ್ತಿಲ್ಲ. ಮುಗಲ್. ಮುಗಲ್ ಅಂದ್ರೆ ಮೋಡ. ಮೋಡ. ಮುಗಲ್ ಕವಿದಿಲು. ಆಕಾಶಡು ಮುಗಲ್ ಕಬಿದಿಲು. ಓಕೆ. ದ ಸ್ಕೈ ಇಸ್ ಬ್ಲೂ. ಆಕಾಶ ನೀಲಿ. ಆಕಾಶ ನೀಲಿ ಬಣ್ಣದ. ಆಕಾಶದ ಬಣ್ಣ ನೀಲಿ. ಆಕಾಶದ ಬಣ್ಣ ನೀಲಿ. ಓಕೆ. ದ ಕ್ಲೌಡ್ಸ್ ಆರ್ ಮೂವಿಂಗ್. ದ ಕ್ಲೌಡ್ಸ್ ಆರ್ ಮೂವಿಂಗ್. ಮೋಡ. ಮುಗಲ್. ಮುಗಲ್ ಪೋವೊಂದುಂಡು. ಮೂವಿಂಗ್ ಹೋಗ್ತಾ ಇರೋದು. ಪೋವೊಂದುಂಡು. ಗಾಳಿಗೆ ಮುಗಲ್ ಪೋವೊಂದುಂಡು. ಗಾಳಿಗೆ ಮುಗಲ್ ಬರೋನುಂಡು. ಬರ್ತಾ ಇದೆ, ಹೋಗ್ತಾ ಇದೆ. ಓಕೆ. ಆಮೇಲೆ ದ ಸೀ ವಾಟರ್ ಅಂಡ್ ರಿವರ್ ವಾಟರ್ ಎವಾಪೊರೇಟ್. ಸಮುದ್ರ ಮತ್ತು ಹೊಳೆಯ ನೀರು ಆವಿಯಾಗುತ್ತದೆ. ಆವಿಯಾದು ಆವಿ ಹಾಕೊಂಡು ಇಬ್ಬನಿ ಹಾಕೊಂಡು ಆವಿ. ಆಜುನು ಸಮುದ್ರದ ನೀರು ಬುಕ್ಕ ತೋಡುದ ನೀರು ಆಜುನು. ನೀರು ಆಜಿನು ಅಂದ್ರೆ ನೀರು ಖಾಲಿಯಾಗಿದೆ ಅಂತ ಹೇಳೋದು. ಆವಿಯಾಗಿದೆ, ಖಾಲಿಯಾಗಿದೆ ಅಥವಾ ಆರಿದ ಅಂತ ಹೇಳ್ತಾವಲ್ಲ, ಅದು ನೀರು ಆಜಿದ. ಸುದ್ದೆಟ್ಟು ನೀರು ಆಜಿದ ಅಂದ್ರೆ ಆವಿ ಆಗಿದ್ರೆ ಆಗಿದೆ ಅಂತ, ಅಥವಾ ಬರಿದಾಗಿದೆ, ಆ ಥರ ವರ್ಡ್ ಯೂಸ್ ಮಾಡ್ತೀವಿ. ಅಂದರೆ ಎಲ್ಲದಕ್ಕೂ ಅದೇ ಥರ ತಿಳುವಳಿ ಹೋಗಲ್ಲ, ಆ ಥರ. ದ ಕ್ಲೌಡ್ಸ್ ಆರ್ ಫಾರ್ಮ್ಡ್ ಇನ್ ದ ವೇ. ಉಂಟಾಗಿದೆ. ಓಕೆ. ಅಂಚ ಮೋಡ ಆತಂಡು. ಅಂಚ ಮೋಡ ಆತಂಡು. ಈ ರೀತಿ ಮೋಡ ಆತಂಡು. ನೀರು ಸಮುದ್ರದ ಸುದೆತ್ತ ನೀರು ಆಜಿದ್ ನೀರು ಮಿತ್ತುಬೋದು ಮೋಡ ಆತಂಡು. ಈ ರೀತಿಯಾಗಿ ಮೋಡ ಆಗಿದೆ. ದ ಕ್ಲೌಡ್ಸ್ ಟರ್ನ್ ಇನ್ ಟು ರೈನ್. ದ ಕ್ಲೌಡ್ಸ್ ಟರ್ನ್ ಇನ್ ಟು ರೈನ್. ಮೋಡನೆ ವರ್ಷ ಆಪನ.
ಮೋಡ ಕರದು ಬರ್ಸ ಬೋರುಂಡು. ರೈಟ್, ಮೋಡ ಕರದು ಬರ್ಸ ಬೋರುಂಡು. ಮೋಡ ಕರಗಿ ಮಳೆ ಬೀಳುತ್ತೆ. ಸಮ್ಟೈಮ್ ಥಂಡರ್ ಫಾಲೋಸ್ ರೈನ್. ಓಕೆ, ಕೆಲವು ಹೊತ್ತಿನಲ್ಲಿ ಸಿಡಿಲು ಮಳೆಯ ಜೊತೆ ಬರುತ್ತೆ. ತೆಡಲು ಬರ್ಸ, ತೆಡಲು ಮಿಂಚಿ, ಸಿಡಿಲು ಮಿಂಚಿ. ಬರ್ಸ ಬಣ್ಣಗ ತೆಡ್ಲ ಮಿಂಚಿಲ ಒಟ್ಟಿಗೆ ಬರ್ಕೊಂಡು. ತೆಡ್ಲು ಮಿಂಚಿಲ ಬರ್ಕೊಂಡು. ಕೆಲವು ಸರ್ತಿ ಬಜಿ ತೆಡ್ಲು ಬರ್ಕೊಂಡು ಬರ್ಸ ಬರ್ಪಜಿ. ಕೆಲವು ಸರ್ತಿ ಬರೀ ಸಿಡಿಲು ಬರುತ್ತೆ, ಸಿಡಿಲು ಮಿಂಚಿ ಬರುತ್ತೆ, ಮಳೆ ಬರೋಲ್ಲ. ಆ ಥರ ವರ್ಡ್ ಬರುತ್ತೆ. ಓಕೆ, ಇನ್ನೊಂದು ರಿಪೀಟ್ ಮಾಡುವ. ಸ್ಕೈ ಆಕಾಶ, ರೈನ್ಬೋ ಅಜ್ಜಿಬೀರು ಕಾಮನಬಿಲ್ಲು, ಕ್ಲೌಡ್ಸ್ ಮುಗಲ್, ರಿವರ್ ಅಂದರೆ ನದಿ, ಸುದೆ ತೋಡು ಕಣಿ ತೋಡು ಸುದೆ ಗೊತ್ತಿರಬೇಕು. ಸಮುದ್ರ ಮೇಲೆ ಮಿತ್, ಕೆಳಗೆ ತಿರ್ತ್. ಥಂಡರ್ ತೆಡ್ಲು, ಸಿಡಿಲಿಗೆ ತೆಡ್ಲು ಅಂತ ಹೇಳೋದು, ತೆಡ್ಲು. ಕ್ಲೌಡ್ ಮೋಡ, ಮುಗಲ್ ಕತ್ತಲೆಗೆ ಕತ್ತಲೆ. ಬುಲ್ಪ್ ಅಂದ್ರೆ ಬೆಳ್ಳಗೆ. ಪಗೆಲ್ ಅಂದ್ರೆ ಹಗಲುಗೆ ಪಗೆಲ್ ಅಂತೇವೆ. ಪಗೆಲ್ ಈರುಳು, ಹಗಲು ಈರುಳು ಅಂತ ಹೇಳ್ತೇವಲ್ಲ, ಹಗಲು ಈರುಳು. ಪಗೆಲ್ ಇರ್ಲು ಅರ್ಧಾಕ್ಷರ, ಇರ್ಲು. ಪಗೆಲ್ ಇರ್ಲು. ಬರ್ಸ ಅಂದ್ರೆ ರೈನ್ಗೆ ಬರ್ಸ ಅಂದ್ರೆ. ಹೊಸರ್ ಅಂದ್ರೆ ಹೊರತೆ. ಓಕೆ, ನಕ್ಷತ್ರ ಬುಳ್ಳಿ, ಚಂದ್ರೆ, ಸೀಮಗಾಳಿ ತಂಪಾದ ಗಾಳಿ, ಸೀಮಗಾಳಿ. ನೀರ್ಕಲ್ ಅಥವಾ ಬರ್ಪು, ಮಂಜುಗಡ್ಡೆಗೆ ಬರ್ಪು ಅಂತ ಹೇಳೋದು, ನೀರ್ಕಲ್. ಆಲಿಕಲ್ಲು ಬಂದ್ಪೇರೆ ಅಥವಾ ಆಲಿಪರ್ದು. ಹಣಿ ಡ್ರಿಪ್. ತೊಟ್ಟಿಕ್ಕುವುದು, ತೊಟ್ಟು. ಹಲ್ಲ ಪಾಂಡ್, ಹಲ್ಲ. ಮಿನುಗು ಶೈನಿಂಗ್. ಮೆನ್ಕೋ. ಮೆನ್ಪುರಿ ಮಿಂಚು ಹುಳ. ಮೆನ್ಪುರಿ ಅಂದ್ರೆ ಮಿಂಚು ಹುಳ. ಮೆನ್ಪೆ ಅಂತ ಮೆನ್ಪುರಿ ಅಂತ ಹೇಳ್ತಾರೆ. ತುಂಬಿ ಫ್ಲೈಸ್. ಪಕ್ಕಿಗೆ ಪಕ್ಷಿ ಅಂತ ಹೇಳೋದು. ಆಮೇಲೆ ಗಿಡುಗಣಿಗೆ ಅಂತ ಹೇಳೋದು, ಗಿಡಿ. ಗೆಂದ ಗಿಡಿ ಅಂದ್ರೆ ಕಂದು ಕಲ್ಲರದು ಗಿಡಿ, ಆ ಥರ. ಮಸ್ಕ್ ಬ್ಲರ್, ಕತ್ತಲೆ ಒಂದುಂಟು, ಬ್ಲರ್. ಮಸ್ಕ್ ಒಂದುಂಟು. ಇಷ್ಟು ಆಕಾಶ ಅದರ ರೌಂಡ್ ಬರುವಂಥ ಪದಗಳು. ಓಕೆ, ಆವಾಗ ನೋಡ್ಕೊಳ್ಳಿ. ಪದ ಸಂಪತ್ತನ್ನು ಇನ್ಕ್ರೀಸ್ ಮಾಡಿ, ಆಗ ಆಟೋಮೆಟಿಕ್ ಆಗಿ ಮಾತಾಡಲಿಕ್ಕೆ ಬರುತ್ತೆ. ಪದ ಗೊತ್ತಿಲ್ಲದೆ ಶಬ್ದವನ್ನು ವಾಕ್ಯದಲ್ಲಿ ತರಲಿಕ್ಕೆ ಕಷ್ಟ ಆಗುತ್ತೆ. ಸ್ವಲ್ಪ ಇದನ್ನು ಕೇಳ್ತಾ ಹೋಗಿ, ಕೇಳ್ತಾ ಆಮೇಲೆ ಅದು ನಿಮ್ಮ ವರ್ಡಲ್ಲಿ ಬರುತ್ತೆ. ಸೆಂಟೆನ್ಸ್ ಫಾರ್ಮೇಷನ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಧನ್ಯವಾದಗಳು. ಸೊಲ್ಮೇಲೋ ತುಳುಕಲ್ಪಳೆ ತುಳುವರಿಪಳೆ ಒರಿನಾಗಲು ಫಾರ್ವರ್ಡ್ ಮನ್ಪಳೆ. ಫಾರ್ವರ್ಡ್ ಮಸ್ತ್ ಜನಕ್ಕೆ ರೀಚ್ ಆವಾಡ. ನಾನು ಮಾಡಿದಲ್ಲಿ ಎಷ್ಟು ಗೊತ್ತಿದ್ದು ಮಾಡಿದಲ್ಲ, ನನಗೂ ಸ್ವಲ್ಪ ನಾಲೆಜ್ ಕಡಿಮೆ ಇದೆ. ಏನು ಗೊತ್ತಿಲ್ಲ ಅಂತ ಹೇಳಿದ್ದೇನೆ. ಇದರಲ್ಲಿ ಏನಾದರೂ ಮಿಸ್ ಆದರೆ, ತಪ್ಪಾಗಿದ್ದರೆ, ಅಥವಾ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಯೂಟ್ಯೂಬ್ ಚಾನೆಲ್ ಕಮೆಂಟಲ್ಲಿ ಹಾಕಿ, ಉತ್ತರ ಮಾಡೋಕ್ಕೆ ಪ್ರಯತ್ನ ಪಡೋಣ. ಧನ್ಯವಾದಗಳು. ಸೊಲ್ಮೇಲೋ.